ಮಂದಿ ಆಗಿರುತ್ತೆ.
ಕಲಾವಿ ಯೋಜನೆ ಮನೋನಲ್ಲಿ ಶ್ರೇಷ್ಠವಾದ ಜಾತಿ ಯಾವುದತ್ತು ಉತ್ತರ ಒಡೆದು ಹೇಳಿ ರೊಕ್ಕ ಸ್ವೀಕಾರ ಮಾಡಿರ್ತಾರೆ. ಮನವನಲ್ಲಿ ಮಾನವೀಯ ಜಾತಿ ಯಾವುದು? ಮಾನವನಲ್ಲಿ ಮಾನವೀಯ ಜಾತಿ ಏನ್ ಕೇಳ್ತಾರಪ್ಪ ನಮ್ಮ ಕಾಕಾಗಳು? ಮಾನವನಲ್ಲಿ ಮಾನವೀಯ ಜಾತಿ ಹೌದ? ಮಾನವೀಯ ಜಾತಿ ಯಾವ್ದು ಕೇಳಾಕತ್ತಾರೆ? ಮಾತಾಡ ಭಜನೆ ಪೈಕೊಳಗ ಏನ್ ಹೇಳ್ತಾರ್ರಿ? ಶರೀರ ಬಿಟ್ಟಿದ ಸರ್ವ ಪುರುಷರ ಮೂರು ತರಗತಿ ವರ್ತಿ ಪೈಲಿ ಮುಂದ್ರು ಹೌದ ಮಾತಾಡ ಹೌದ್ರಿ. ಮಧ್ಯಮ ಕನಿಷ್ಠ ಉತ್ತಮ ಹಿಂಗ ಬರ್ತಾರೆ. ಮಧ್ಯಮ ಕನಿಷ್ಠ ಉತ್ತಮ ಅಂತ ಬರ್ತಾರೆ ಮಾತಾರ. ಯಾಕೆ ಬಂದ್ರೆ ಕೂಡಿದಾಗ ಸವಾಲಾಗ ತಂದು ನಮ್ಮ ಕಾಕ ಅವತಾರ ಕೂಡ ಆಗ್ಯಾರ ಅಂದ್ರು 50 ರೂಪಾಯಿ ಕಾಣಿಕೆ ಕೊಟ್ಟಾರಿ. ಅವ್ರು ಕೂಡ ಆ ಪಟ್ಟದ ತನಗೆ ಬರ್ತಿದ್ದು ಪರರಿಗೆ ಪಟ್ಟದು ಕೆಟ್ಟಿದ್ದೇನೆ ಮೇಲೆ ಕೈ ರಾತ್ರಿ ಕಟ್ಟಿದ್ದು ಬುದ್ಧಿ ಸರ್ವಜ್ಞ ಹೇಳಿ ಇದು 50 ರೂಪಾಯಿ ಅಲ್ಲ ಆ ತಾಯಿ ತರಗತಿ ಆಶೀರ್ವಾದ ಸ್ವೀಕಾರ ಮಾಡ್ತೀನಿ ಅವ್ರಿಗೆ ನಾನು ತುಂಬಾ ಆಭಾರ ಹುಟ್ಟಿ. ಅದಕ್ಕಾಗಿ ಕೈಯೋ ಏನ್ ಹೇಳ್ತಾರೆ? ಏನ್ ಹೇಳ್ತಾರೆ ಮಾತಲ್ಲ ಹರಿಯಾಗ ಬಿಚ್ಚಿದಾಗ ಬಾಳ ಏನು ಹರಿಯಾಗ ಬಿಚ್ಚಿದ ಬಾಳ ಹುರಿಯಾಗ ಹೋಗಾಗ ಬಾಳ ಹುರಿಯಾಗ ಪ್ರಕೃತಿ ಕಾಯ ಕಾರಣ ಕಟ್ಟುತ್ತೇ ಹೇಳಿ ಹೇಳುತ್ತೇನೆ. ಪುರುಷ ಸುಖ ದುಃಖ ನಾವು ಭಕ್ತೃತ್ವೇ ಇನ್ನು ರಾತ್ರಿ ವೇಳೆ ಪ್ರಕೃತಿ ಮತ್ತು ಪುರುಷ ಮತ್ತು ಶಿವ ಮತ್ತು ಶಕ್ತಿ ಇದರ ಈ ಎರಡು ಶಕ್ತಿಗಳ ಮೇಲೆ ಸಂವಾದ ನಡೀತಾ ಇದ್ದೇವೆ. ಒಂದು ಅಡಿಗೆಯನ್ನು ನಡೆಯುತ್ತೆ. ಕಲಾವಿದರು ಒಳ್ಳೆಯವರು ಬಂದಿದ್ದಾರೆ ನೋಡಿ. ಈ ವೇದಿಕೆ ಮೇಲೆ ನಮ್ಮ ಗ್ರಾಮದಲ್ಲಿ 80 ವರ್ಷದಿಂದ ಅಂದ್ರೆ ರಾಮನಗರದಿಂದ ಅಲ್ಲಿಂದ ಇರ್ತನ ಈಗಿ ಪದಗಳು ಈ ವೇದಿಕೆ ಮೇಲೆ ಪ್ರತಿ ವರ್ಷ ನಮ್ಮ ಹಿರಿಯರು ಕಷ್ಟ ಬಂದಿದ್ದಾರೆ. ಮತ್ತೆ ಕೃಷ್ಣಪಾದ್ಯಾತ ನಾಳೆ ಕಾಶಿಬಾಯಿ ಗಾಲ್ನಟ್ಟಿಯವರು ಕೃಷ್ಣಪಾದ್ಯಾತ ಇದ್ದೇವೆ ಇದೇ ವೇದಿಕೆ ಮೇಲೆ. ಇದೊಂದು ಹಿರಿಯರು 8 ವರ್ಷದಿಂದ 80 ವರ್ಷ ಆಯ್ತು ಒಂದು ಪಾದ್ಯಾತ ಒಂದು ಬೀಗಿ ಪದ ಅಂದ್ರೆ ನಮ್ಮ ಸಮಾಜಕ್ಕೆ ಸಂಸ್ಕಾರ ಕೊಟ್ಟವರು ಈ ಕಲಾ. ಮತ್ತೆ 50 ವರ್ಷದ ಹಿಂದೆ ನೋಡಿ ನಿಮ್ಗೆ ವಿಷಯ ಕೊಟ್ಟಿದೆ ಅಂತ ಹೇಳ್ತೀನಿ ಇಷ್ಟೇ ತಿಳ್ಕೋಬೇಡಿ ನೋಡಿ. ನನಗೆ 2 ನಿಮಿಷ ಇಲ್ಲಿ ಗಗನೇಶ್ವರ ಬಂಗಾರಿ ಹಾಡಿದವ್ರಿ ಮತ್ತು ವಿಜಾಪುರ ಸಿದ್ದಾಬಾಯಿ ಹಾಡಿದಾಡಿ ಹೀಗೆ ಅಲ್ಲಿಗೊಂದು ಕಲಾವಿದ ಬಂದಿದ್ದಾರೆ. ನಿಮ್ಮನ್ನೆಲ್ಲ ರಾತ್ರಿ ವೇಳೆ ನಮ್ಮ ಸಂತೋಷ ಕೊಡ್ತಾ ಇದ್ದಾರೆ. ಶಾಂತ ರೀತಿಯನ್ನು ತಗೊಂಡ ಕೇಳಬೇಕು. ಕಲಾವಿದರಿಗೆ ಒಂದು 100 ರೂಪಾಯಿಯನ್ನು ನಾನು ಬಹುಮಾನ ಕೊಡ್ತೇನೆ ನೋಡಿ. ಕಲಾವಿದರಿಗೆ ಪ್ರೋತ್ಸಾಹ ವಿಶೇಷದಿಂದ ನಾವು ಮಾತಾಡಿದ್ದೇವೆ ಅಷ್ಟೇ. ಇಲ್ಲಿ ಭಾಷಣ ಮಾಡುವ ಉದ್ದೇಶ ಇಲ್ಲ ನಮ್ದು. ಅವರಿಗೆ ಒಂದು ಪ್ರೋತ್ಸಾಹ ಕೊಡ್ಬೇಕಾಗತ್ತೆ, ಒಂದು ಗೌರವ ಕೊಡ್ಬೇಕು. ಕಲಾವಂತರು ಬಲ್ಲಂತವರು ಯಾರು ನಮ್ಮ ತಂದೆ ತಲುಪಿದಂತವರು.